ವೈಭೋಗ ಸಿರಿಯನು ಕಂಡೆ ನಳನದಿಯ ಸಿಂಹಾಸನದೆ ನೀರಾಜನಾಡಿದೆ. ಈ ನನ್ನ ಬಾಳಿನ ಪುಟಕ್ಕೆ ಅನುರಾಗ ಕವಿತೆಯ ಬರೆದೆ ನಾನಾಗಬೋಗದ ಹಳೆಯ ಅಲೆಯಲ್ಲಿ ತೇಲಿದೆ ಹಾಯಾಗಿ ತೇಲಿ ತೇಲಿದೆ. ಚಂದ್ರಮ ಚಂದ್ರಮ ಮಧುಮಾಸ ಚಂದ್ರಮ ನೈದಿಲಿಗೆ ಸಂದ್ರಮ ಮಧುಮಾಸ ಚಂದ್ರಮ ನೈದಿಲಿಗೆ ಸಂಭ್ರಮ. ರಸಪೂರ್ಣ ಮೈತ್ರಿಯ ಸಮಯ ನೂರಾಸಿ ಕಡಲಿದ ನೀ ನಡೆಸುವ ಅಂಬಿಗನಾಗಿ ಒಲವೆಂಬ ನೌಕೆಯ ಬಂಗಾರ ತೀರನು ಗೀರಿ ನಾನಿನ್ನ ಸಂಗದಿ ನಲಿದು ಸುಖವೆಂಬ ಉಯ್ಯಾಲೆಯಲಿ ಸಕ ನಿನ್ನ ತೂಗುವೆ ಹಾಯಾಗಿ ತೂಗಿ ತೂಗುವೆ. ಚಂದ್ರಮ ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ. ಒಲವಿನ ಲೋಕಕ್ಕೆ ನೀತದೆ ಪೂರ್ಣಿಮ ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ ಮಧುಮಾಸ ಚಂದ್ರಮ. ರೋಹಿಣಿಗೆ ಸಂಭ್ರಮ. ಅನುರಾಗ ದೇವಿಗೆ ಈ ಚಂದ್ರಮನ ಸ್ವಾಗತ. ಅನುರಾಗ ದೇವಿಗೆ ಈ ಚಂದ್ರಮನ ಸ್ವಾಗತ. ಅನುರಾಗ ದೇವಿಗೆ ಈ ಚಂದ್ರನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನೆಸರೆ ಎಂದೆಂದೂ ಅಂಕಿತ. ಅನುರಾಗ ದೇವಿಗೆ ಈ ಚಂದ್ರನ ಸ್ವಾಗತ.
ನಿನ್ನ ಕಣ್ಣ ಭಾಷೆ ನಾ ಬಲ್ಲೆ ನಲ್ಲೆ ಅದು ಪ್ರಣಯದ ಕರೆಯೋಲೆ. ನಿನ್ನ ಕಣ್ಣ ಭಾಷೆ ನಾ ಬಲ್ಲೆ ನಲ್ಲೆ ಅದು ಪ್ರಣಯದ ಕರೆಯೋಲೆ. ಒಲ್ಲೆಯನದ ನಾ ಬರುವೆ ನಲ್ಲೆ ನಿನ್ನಂದಕ್ಕೆ ಶರಣಾದೆ. ಒಲ್ಲೆಯನದ ನಾ ಬರುವೆ ನಲ್ಲೆ ನಿನ್ನಂದಕ್ಕೆ ಶರಣಾದೆ. ಯೌವನದ ಅಲೆಯೊಳಗೆ ಹರಳಿದ ಸುಮಬಾಲೆ. ಯೌವನದ ಅಲೆಯೊಳಗೆ ಹರಳಿದ ಸುಮಬಾಲೆ. ಶ್ರೀ ಸುಂದರಿಗೆ ಸುರಕಿನ್ನರಿಗೆ ನನ್ನ ಒಲವಿನ ಹೂಮಾಲೆ. ನನ್ನೊಲವಿನ ಹೂಮಾಲೆ. ಅನುರಾಗ ದೇವಿಗೆ ಈ ಚಂದ್ರನ ಸ್ವಾಗತ. ಸುರಬೊಂಬೆ ನಿನ್ನ ಸವಿ ಮಾತು ಚೆನ್ನ ನಿನ್ನ ಮಾತಿಗೆ ಮರುಳಾದೆ. ಸುರಬೊಂಬೆ ನಿನ್ನ ಸವಿ ಮಾತು ಚೆನ್ನ ನಿನ್ನ ಮಾತಿಗೆ ಮರುಳಾದೆ. ನಿನ್ನ ಕಂಡು ಬಲು ಮೋಹಗೊಂಡು ನಿನ್ನಂದಕ್ಕೆ ಶರಣಾದೆ. ನಿನ್ನ ಕಂಡು ಬಲು ಮೋಹಗೊಂಡು ನಿನ್ನಂದಕ್ಕೆ ಶರಣಾದೆ. ಯೌವನದ ಸಿರಿಯೊಳಗೆ ಹರಳಿದ ಸುಮಬಾಲೆ. ಯೌವನದ ಸಿರಿಯೊಳಗೆ ಹರಳಿದ ಸುಮಬಾಲೆ. ಈ ಸುಂದರಿಗೆ ಸುರಕಿನ್ನರಿಗೆ ನನ್ನೊಲವಿನ ಹೂಮಾಲೆ. ನನ್ನೊಲವಿನ ಹೂಮಾಲೆ. ಅನುರಾಗ ದೇವಿಗೆ ಈ ಚಂದ್ರನ ಸ್ವಾಗತ. ಅನುರಾಗ ದೇವಿಗೆ ಈ ಚಂದ್ರನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನೆಸರೆ ಎಂದೆಂದೂ ಅಂಕಿತ. ಅನುರಾಗ ದೇವಿಗೆ ಈ ಚಂದ್ರನ ಸ್ವಾಗತ. ಪ್ರೇಮದೇವಿ, ನಿನ್ನ ಪ್ರೇಮ ರಸದಿಂದ ತುಂಬಿದ ಆ ನಿನ್ನ ಪ್ರೇಮಗಾನವು ನನ್ನ ಹೃದಯವನ್ನು ಹೊಕ್ಕಿ ಕೋಗಿಲೆಯ ಕೊಕ್ಕಿನಿಂದ ಕುಕ್ಕಲ್ಪಟ್ಟ ಮಾವಿನ ಹಣ್ಣಿನ ರಸದಂತೆ ಸುರಿಯುತ್ತಿರುವುದಾ ನಿನ್ನ ಪ್ರೇಮ. ಅದಾವ ಗಾನ ನೀ ಪಾಡಿದ ಗಾನದೇವಿ. ಅದಾವ ಗಾನದೇವಿಯು ಕಣ್ಮುಂದೆ ದಿಟ್ಟಾಗಿ ಕಾಣಲು ಮೈ ಮರೆತು ಪಾಡಿದೆನು ಈ ಗಾನ ಸುದೇವ. ನೀ ಪಾಡಿದ ಗಾನದೇವಿಯು ನನ್ನ ಮುಂಗಡೆಯಲ್ಲಿ ಕಾಲ ಭೈರವಿಯಂತೆ ಕಾಣಿಸಿಕೊಂಡಳು. ಅದಾವ ಆ ಸಂಬಂಧದ ಸಂಭ್ರಮವು ನಾ ಕಾಣಿ. ಸಂಬಂಧವು ಅಸಂಬಂಧವು ಈ ಚಂದ್ರಲೋಕದ ಗತಿ ಏನು ಸುದೇವ? ಇಲ್ಲ, ಈ ಕಲಾವಿದನಾದ ಚಂದ್ರಮನಿಗೆ ಅಸಂಬಂಧವಿಲ್ಲ. ಹಾಗೆನ್ನ ಬೇಡ ಚಂದ್ರದೇವ. ನನಗೊಂದು ಅಪಶಕುನ ಉಂಟು. ಅಪಶಕುನ? ಯಾರಿಂದ ಪ್ರೇಮದೇವಿ? ನನ್ನ ಪ್ರೇಮ ರಸವೆಂಬ ವಜ್ರಬಂಧವು ನಿನ್ನನ್ನು ಸಂದುಗಟ್ಟಿರುವಾಗ ನಿನಗೆಲ್ಲಿಂದ ಬಂತು ಅಪಶಕುನ? ಶುಭಾಶುಭ ದಿನಗಳು ತಾವಾಗಿ ಒದಗುವ ಕಾಲವನ್ನು ಯಾರು ನಿರ್ಧರಿಸಲಾಗುವುದಿಲ್ಲ. ನನಗಾಗಿ ಭಯವಿಲ್ಲ.
ಪತಿಯ ಪ್ರೇಮಕ್ಕಾಗಿ ಮನನೊಯ್ಯುತ್ತಿರುವುದು? ಶಾಂತಳಾಗ ರೋಹಿಣಿ ದೇವಿ. ಶಾಂತತೆಯಿಂದಲೇ ಪತಿಯ ಪ್ರೇಮವನ್ನು ಆ ಪರಮೇಶ್ವರನೇ ಸದಾ ಬೇಡಿಕೊಳ್ಳುತ್ತಿರುವೆ. ನಿನಗಿರುವ ಪತಿಯ ಪ್ರೇಮದ ಮಮತೆಯಿಂದಲೇ ನೀನು ಚಂದ್ರಲೋಕಕ್ಕೆ ರಾಣಿಯಾಗಿದ್ದು. ಆಹಾ, ಪತಿ ಎಂಬ ಪ್ರೇಮದ ಪ್ರಯಾಗದಲ್ಲಿ ಮುಳುಗಿದ ರೋಹಿಣಿಯು ಈ ಖಗೋಳ ಮಂಡಲದ ನಕ್ಷತ್ರ ರಾಣಿಯಾಗಿ ಮೆರೆಯುತ್ತಿಲ್ಲವೇನು? ಹೌದು ಹೌದು, ನೀನಾದ ನಕ್ಷತ್ರ ರಾಣಿ ಸೌದಾಮಿನಿ. ಅನೇಕ ತರ ದೀನ ನರಕಗಳಲ್ಲಿ ನರಳುತ್ತಿರುವ ಪಾಪಾತ್ಮಕರನ್ನು ಸ್ವರ್ಗ ಲೋಕಕ್ಕೆ ಹೆಣೆದೊಯ್ಯಲು ಅನುಸರಿಸಿ ಬಂದ ಜ್ಞಾನದೇವಿಯಂತೆ ಗಗನ ಮಾರ್ಗ ಸಂಚಾರದಲ್ಲಿ ನನ್ನನ್ನು ಹಿಂಬಾಲಿಸು. ನನ್ನ ಉಳಿದ ಸಹೋದರರ ಗತಿ? ಅವರ ವಿಚಾರವನ್ನು ಬಿಟ್ಟು ನನ್ನೊಂದಿಗೆ ಪ್ರೇಮದಿಂದ ವರ್ತಿಸು. ಇಷ್ಟೊತ್ತಿನ್ನು ಪ್ರೇಮದಿಂದ ವರ್ತಿಸಲು ಸಾಧ್ಯವಾಗಲಿಲ್ಲವೇನು? ವರವಾದೇನೆ ವಧುವಾದೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ವರವಾದೇನೆ ವಧುವಾದೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ, ಮನಮಂಜರಿ ಮನಮಂಜರಿ ರಾಜಕುಮಾರಿ. ವರವಾದೇನೆ ವಧುವಾದೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ನಿನ್ನ ಮಾತೆ ಅನುರಾಗದ ರಾಗ ಮಾಲಿಕೆ, ನಿನ್ನ ನಗುವೆ ಬೆಳೆದಿಂಗಳ ಚೆಲುವ ಚಂದ್ರಿಕೆ. ನಿನ್ನ ಮಾತೆ ಅನುರಾಗದ ರಾಗ ಮಾಲಿಕೆ, ನಿನ್ನ ನಗುವೆ ಬೆಳೆದಿಂಗಳ ಚೆಲುವ ಚಂದ್ರಿಕೆ. ನಿನ್ನ ನಡುವೆ ಹೂಬಳ್ಳಿಯ ತೋಟವೇನೆ, ನಿನ್ನ ನಡುವೆ ಹೂಬಳ್ಳಿಯ ತೋಟವೇನೆ. ನಿನ್ನ ನಗೆಯೇ ತಿಲ್ಲಾಣದ ಪೀಠವೇನೆ. ಸಾರಂಗಕ್ಕೆ ರೋಹಿಣ ಸಾರಂಗಕ್ಕೆ ನೋಟ ಸಾಲ ಕೊಟ್ಟವಳೇನೆ. ವರವಾದೇನೆ ವಧುವಾದೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಈ ನಿನ್ನ ನೀಲ ಜಡೆ ಕಾಮನ ಬಿಲ್ಲು, ಈ ನಿನ್ನ ಹೊಡಲಿ ಅನುರಾಗದ ಕಡಲು. ಈ ನಿನ್ನ ನೀಲ ಜಡೆ ಕಾಮನ ಬಿಲ್ಲು, ಈ ನಿನ್ನ ಹೊಡಲಿ ಅನುರಾಗದ ಕಡಲು. ದೈವ ತಂದ ವರವು ಇದು ಪೂಜೆಯ ಫಲವೋ, ದೈವ ತಂದವರವು ಇದು ಪೂಜೆಯ ಫಲವೋ. ನನ್ನವಳಾಗೆ ನನ್ನಲ್ಲಿ ನೂರಾರು ಆಸೆಯ ತಂದೆ. ವರವಾದೇನೆ ವಧುವಾದೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ, ಮನಮಂಜರಿ ಮನಮಂಜರಿ ರಾಜಕುಮಾರಿ. ವರವಾದೇನೆ
ವಧುವಾದೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ದೇವರಿಗೆ ನಮಸ್ಕರಿಸಿ. ಜನಕನಿಗಿದು ನಮಸ್ಕರಿಸುವೆನು. ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವ ರಸದಂತೆ ಶೃಂಗಾರ ಭೂಷಿತನಾಗಿ ರತ್ನಖಚಿತವಾದ ರಥದ ಮೇಲೆ ಸಾಸಿರ ವಾಯುಗಳನ್ನು ಹಿಡಿದು ರಥ ಸಪ್ತಮಿಯ ಸೂರ್ಯನಂತೆ ಕಂಗೊಳಿಸುವ ನಿಷ್ಕಳಕನಾದ ಈ ರೋಹಿಣ ಪತಿಗೆ ಕುಶಲವಲ್ಲ ಮತ್ತೇನು? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದನಿ ದಕ್ಷ ಬ್ರಹ್ಮ. ನೋಡಿದೆಯಾ ಜಾಲ ಬ್ರಹ್ಮ ಈ ದಂಪತಿಗಳ ವಿನಯವನ್ನು? ಚಂದ್ರದೇವನು ಎಷ್ಟೇ ಆದರೂ ದಕ್ಷಪತಿಯ ಮಾತನಲ್ಲವೇ, ಅವನೇನು ಮಂದಮತಿಯೇ. ಚಂದ್ರದೇವ ನೀನಾದೇ ದಕ್ಷಪುತ್ರ ಶಾಮಾತ್ರ. ಜಾಲ ಬ್ರಹ್ಮದೇವ, ಸದಾಕಾಲನ ತಂದೆಯ ಕ್ಷೇಮವನ್ನು ಬಯಸುವ ತಾವು ಮತ್ತು ಪೂಜ್ಯರಾದ ಭೃಗುದೇವರು. ಜನಕ ತಂದೆ, ಇಂದು ರೋಹಿಣಿ ಮಂದಿರಕ್ಕೆ ಆಗಮಿಸಿನ ಶುಭ ದಿನವು, ದಯಮಾಡಿ ನಮ್ಮ ಆತಿಥ್ಯವನ್ನು ಕೈಗೊಳ್ಳಬೇಕು. ನನ್ನ ಮನೋಭಿಲಾಷೆನ ಅರಿತು ರೋಹಿಣಿಯು ಈ ರೀತಿ ಮಾತನಾಡಿದರು. ದಕ್ಷದೇವ, ನಿಮ್ಮ ಸುತೆಯ ಮಾತು ಕಬ್ಬಿನ ಮೇಲೆ ಜೇನಿಕ್ಕಿದಂತಾಯಿತು. ನಿಶಾಪತಿ, ನಿನಗೆ ನಿನ್ನ ಪತ್ನಿಯರಲ್ಲಿರುವ ಪ್ರೇಮವು ಅಪಾರವಾದದ್ದು. ಅರಳಿರುವ ತಾವರೆಯ ಪರಿಮಳದ ಬಂಡನ್ನು ತಿನ್ನಲು ಜೇಂಕಾರದಿಂದ ಸಂಚರಿಸುವ ಮರಿದುಂಬಿಯ ಪ್ರೇಮಕ್ಕಿಂತಲೂ ಮಿಗಿಲಾಗಿರುವುದಾ ನಿನ್ನ ಪ್ರೇಮ ರೋಹಿಣಿಯಲ್ಲಿ? ನೀ ನೋಡು ಜಾಲಬ್ರಹ್ಮ ನನ್ನ ಜಾಮಾತನ ಮಂದಿರವನ್ನು. ಸುತೆ ರೋಗಿಣಿ ಈ ಮಾನಿನಿ ಈ ಚಂದ್ರ ರಾಣಿ ಶಾಂತಾಯುಧೇ ಶ್ರುತೆ ರೋಗಿಣಿ ಸತಿ ಸರ್ವಶಾಂತೆ ಸುಖದ ವಿಲಾಸೆ ಸತಿ ಸರ್ವಶಾಂತೆ ಸುಖದ ವಿಲಾಸೆ ಸತಿ ಭಾಗ್ಯದ ಸೌಭಾಗ್ಯವು ಸತಿ ಭಾಗ್ಯದ ಸೌಭಾಗ್ಯವು ಶ್ರುತೆ ರೋಗಿಣಿ ಈ ಮಾನಿನಿ ಈ ಚಂದ್ರರಾಣಿ ಶಾಂತಾಯುಧೇ ಸುತೆ ರೋಗಿಣಿ ಜಾತೆಯಾದ ಲೋಲೆ ಭಾಗ್ಯದ ಸುಶೀಲೆ ಜಾತೆಯಾದ ಲೋಲೆ ಭಾಗ್ಯದ ಸುಶೀಲೆ ಈ ಚಂದ್ರಶೀಲೆ ಸರ್ವ ಭಾಗ್ಯ ಲೋಲೆ ಸುರ ಸೇರಿತೆ ಪರಮ ಪಾವನೆ ಸುರ ಸೇರಿತೆ ಪರಮ ಪಾವನೆ ಈ ಚಂದ್ರ ದಾತೆ ಚಂದ್ರ ಜಾತೆ ಈ ಚಂದ್ರ ದಾತೆ ಚಂದ್ರ ಜಾತೆ ಶ್ರುತೆ ರೋಗಿಣಿ ಈ ಮಾನಿನಿ ಈ ಚಂದ್ರ ರಾಣಿ ಶಾಂತಾಯುಧೇ ಶ್ರುತೆ ರೋಗಿಣಿ ದಕ್ಷ ದೇವ ನಿನ್ನ ಸುತಿಯರ ಕಮಲ ಸೋಂಕಿನಿಂದ ಧನ್ಯನಾದನು ಈ ಚಂದ್ರದೇವನು. ರೋಗಿಣಿ ಒಳಗೆ ಕೂಡಿದ ಈ ಮಂದಿರವು ಪಾವನವಾಗಿದೆ. ಶಾಲ ಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯ. ಹಿಂದಿನ ದಿವಸ ನಿಮ್ಮೀರುವರ ದರ್ಶನವಾದವೇ ಶುಭ ದಿವಸ. ಸ್ವಾಮಿಯೇ, ನಮ್ಮ ಮನೆಗೆ ದಯಮಾಡಿಸಬೇಕೆಂದು ಬೇಡುವೆವು. ಬರುವೆನು ಚಂದ್ರಮ್ಮ, ಬರುವೆನು. ಚಂದ್ರಮ, ಮಾತಿನ ಸಂಭ್ರಮದಲ್ಲಿ ಮರೆತಿದ್ದೆ ನಾ ಪುತ್ರಿಯರು ಬರುವರೆಂದು. ಎಲ್ಲಿಹರು ಇನ್ನುಳಿದ ನನ್ನ ಪುತ್ರಿಯರು? ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಏನು ನಿನ್ನ ಪತ್ನಿಯರ ವಿಚಾರವು ನಿನಗೆ ತಿಳಿಯದೆ? ತಿಳಿಯದು. ಏನು ನಿನ್ನ ಪತ್ನಿಯರ ವಿಚಾರವು ನಿನಗೆ ತಿಳಿಯದೆ? ತಿಳಿಯದು, ತಿಳಿಯದು.
ಹೀಗಾದಿರೇಕೆ ಮಕ್ಕಳಿರ, ಹೀಗಾದಿರೇಕೆ? ಅದನ್ನು ನೀವು ಕೇಳಬಾರದು ಜನಕ. ಸಮುದ್ರಕ್ಕೆ ಸಿಲುಕಿರುವ ನಾವಿಯಂತೆ ಈ ನಿಮ್ಮ ಹೆಣ್ಣು ಮಕ್ಕಳ ಸಂಸಾರದ ಚಕ್ರದ ಪರಿಭವನವನ್ನು ನೋಡಲು ಬಂದಿರ ಜನಕ. ಹಾರಿ ಬಾಬಾ, ಹಾರಿ ಬಾಬಾ, ದೇವರಾಕ್ಷಸರಿಗೆ ಜಯಿಸಲು ಸಾಧ್ಯವಾದ ಕಾಲ ಭೈರವಿಯನ್ನು ತನ್ನ ದಕ್ಷ ಪಟ್ಟಣದ ವಜ್ರ ಬಂಧನದಲ್ಲಿ ಬಂಧಿಸಿರುವ ಈ ದುರಧೀರನಾದ ದಕ್ಷ ಜಾತೆಯರಿಗೆ ಹಾರಿ ಬಾಬಾ, ಯಾವ ಮಹಾವೀರನು ತನ್ನ ಉಗ್ರವಾದ ತಪಸ್ಸಿನಿಂದ ಸಹಸ್ರ ಸುಜಾತೆಯರನ್ನು ಪಡೆದು ಅಜೇಯನಾಗಿರುವನು ಅಂತ ದಕ್ಷ ಜಾತೆಯರಿಗೆ ಹಾರಿ ಬಾಬಾ, ಹಾರಿ ಬಾಬಾ, ಹಾರಿ ಬಾಬಾ. ಜನಕ, ನಾನೇ ನಾನೇ ಈ ನನ್ನ ಸಹೋದರರ ಪರಿಭವಕ್ಕೆ ಕಾರಣಳಾಗಿರುವೆ ಜನಕ. ನೆಲ್ಲ ರೋಹಿಣಿ, ನಾನು ನಿನ್ನನ್ನು ಕೇಳಲಿಲ್ಲ. ನಿನ್ನ ಭಾಗದ ದೈವ ನಿನ್ನ ಬದಿಯನ್ನು ಕೇಳಿದನು. ಚಂದ್ರಮ, ಇವರಾರು ನಿನ್ನ ಮುಂದೆ ರೋಧಿಸುತ್ತಿರುವ ಬಾಲಕಿಯರು? ಅವರು ನಿಮ್ಮ ಪುತ್ರಿಯರಾದ ಪುಷ್ಯವತಿ ರೇವತಿಯರು. ಏನು, ನನ್ನ ಸುಜಾತೆಯರಾದ ಪುಷ್ಯವತಿ ರೇವತಿಯರು ನಿನಗೆ ಪತ್ನಿಯರಲ್ಲವೇ? ಅದಾರಿಗೆ ಗೊತ್ತು ನನ್ನ ಪತ್ನಿಯರೆಂದು? ಜ್ಞಾಪಕದಲ್ಲಿ ಚಂದ್ರಮ, ದಕ್ಷಪತಿ ಅರಸನು ನಿನಗೋಸ್ಕರವಾಗಿ ಮಯ ವಿಶ್ವಕರ್ಮರೆಂಬ ಬಡಗೆ ಭಿನ್ನಾನಾಸ್ತ್ರದಿಂದ ನಿರ್ಮಿಸಿದ್ದೆ ನಿನ್ನ ಕಲ್ಯಾಣ ಮಂಟಪವನ್ನು. ಅಲ್ಲಾಯ್ತು ನನಗೆ ರೋಹಿಣಿಯೊಡನೆ ವಿವಾಹ. ಈ ರೋಹಿಣಿಯ ಪ್ರೇಮಕ್ಕಾಗಿ ಇನ್ನುಳಿದ ಸತಿಯರನ್ನು ವರಿಸಿದೆನು. ಚಂದ್ರಮ, ನನ್ನ ಸುಜಾತೆಯರಿಗೆ ಸಮಾನ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಇದನ್ನು ಮೀರಬಾರದು. ಮೀರಿದರೆ ದಿಗ್ದರ್ಶಕ, ಸದರಿಗೆ ವಂಚನೆ ಮಾಡಿದ ದ್ರೋಹಿ, ಕುಲ ವಿಘಾತ, ದಕ್ಷ ಸುಜಾತೆಯರಿಗೆ ಸಂತಾಪವನ್ನು ಬೀರಿದ ಭೇದಕ, ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಶಿರೋಭಂಜನವೇ ಪ್ರಾಯಶ್ಚಿತ್ತ. ಸ್ಥಿರವಾಗು, ಜನಕ, ಸ್ತಬ್ಧವಾಗು. ದಯಮಾಡಿ ಪತಿ ಅಪರಾಧವನ್ನು ಕ್ಷಮಿಸು. ಮನ್ನಿಸು, ಮನ್ನಿಸು, ಮನ್ನಿಸು. ದುರ್ಧರೆ, ಸಹೋದರಿಯ ಪ್ರೇಮ ವಿಘಾತಿನಿ, ನೆಲ್ಲು. ಅಪ್ಪ, ಪತಿಯೊಡನೆ ಶಿರಬಾಗು. ಅಪ್ಪಾಜಿ, ಪತಿ ಪ್ರೇಮಿ ಆಗಲಿ ವೈರಿ ಆಗಲಿ ಸತಿಗೆ ಪತಿಯೇ ಪರದೇವ. ದಯಮಾಡಿ ಅವರ ಅಪರಾಧವನ್ನು ಕ್ಷಮಿಸಿಬಿಡಿ ಅಪ್ಪಾಜಿ, ಕ್ಷಮಿಸಿಬಿಡಿ. ಮನ್ನಿಸು, ಮನ್ನಿಸು, ಮನ್ನಿಸು. ಅಯ್ಯೋ, ಎಲ್ಲವೂ ನನ್ನ ಭಾಗಕ್ಕೆ ವಿರೋಧವಾಯಿತೆ. ಅಪ್ಪ, ಈ ನನ್ನ ಪ್ರಿಯ ಸಹೋದರಿಗೋಸ್ಕರ, ನನ್ನ ಅರಿಶಿನ ಕುಂಕುಮ ಸಿರಿಗಾಗಿ, ಈ ನನ್ನ ಪ್ರಿಯ ಚಂದಮನಿಗೋಸ್ಕರ ಇದೊಂದು ಬಾರಿ ಪತಿದಾನ ಮಾಡು ತಂದೆ, ಪತಿದಾನವನ್ನು ಮಾಡು. ಶಾಂತನಾಗು ದಕ್ಷ ದೇವ, ನಿನ್ನ ಮುದ್ದು ಮಕ್ಕಳ ಮುಖವನ್ನಾರ ನೋಡು. ಇದೊಂದು ಬಾರಿ ಶ್ರಮಿಸು. ನಿನ್ನ ಸುತೆಯರಿಗಾಗಿ ಪತಿದಾನವನ್ನು ನೀಡು. ಪತಿದಾನ? ಯಾರಿಂದ ಯಾರಿಗೆ ಪತಿದಾನ? ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕುಲ ನೀಚ ನಾನಿನ್ನ ಬಿಡಲಾರೆ. ಸತಿಯರಿಗೆ ವಂಚನೆಯ ಮಾಡಿದ ಕುಲ ನೀಚ ನಾನಿನ್ನ ಬಿಡಲಾರೆ. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಅರಸಿರು ಬಡೆಯಲಿ ಕಾರ್ಬೋಡ ಬಿರಿಯಲಿ ನಾನಿನ್ನ ಬಿಡಲಾರೆನು. ಚಂದ್ರಮ, ಅರಸಿರು ಬಡೆಯಲಿ ಕಾರ್ಬೋಡ ಬಿರಿಯಲಿ ನಾನಿನ್ನ ಬಿಡಲಾರೆನು. ಮಕ್ಕಣ್ಣ ಮುರಾರನೆ ಎದುರಾಗಿ ನಿಂತರು ಲಕ್ಷಿಸನು ಈ ದಕ್ಷನು. ಮಕ್ಕಣ್ಣ ಮುರಾರನೆ ಎದುರಾಗಿ ನಿಂತರು ಲಕ್ಷಿಸನು ಈ ದಕ್ಷನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕುಲ ನೀಚ ನಾನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಚಂದ್ರಮ, ವಜ್ರಶಿಲೆಯಂತೆ ಭೇದಿಸಲು ಸಾಧ್ಯವಾದ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ, ಷೋಡಶ ಕಲಾವಿದನೆಂದು ಹೆಸರಾಂತ ಈ ನಿನ್ನ ಸೌಂದರ್ಯ ಶರೀರವು ಕೇವಲ ರೋಹಿಣಿಯಲ್ಲಿ ಮೀಸಲಾಯಿತು. ಜನಕ,
ಪ್ರೇಮವೇ ಪರದೈವವೆಂದು ನಂಬಿದ ಈ ನಿನ್ನ ಪ್ರೇಮ ಶರೀರವು ಕಳಾಹೀನವಾಗಲಿ, ಕಳಾಹೀನವಾಗಲಿ. ರೋಹಿಣಿಯ ಸರಸದ ಪ್ರೇಮ ಅಹಿಪತಿಯ ಎಡೆಯಂತೆ ತಲೆ ಎತ್ತಿ ನೋಡುತ್ತಿದೆ. ಅಹಿಪತಿಯ ಶೃಂಗಾರವೇಣಿ, ಅಹಿಪತಿಯ ಶೃಂಗಾರವೇಣಿ ಅಹಿಯಂತೆ ಹರೆದಾಡುತ್ತಿದೆ ಬಾಯನ್ನ ಸುಖವಾಣಿ. ದೌರ್ಭಾಗ್ಯರಾದ ಚಂದ್ರಮ, ನಿನ್ನ ಆಶಾ ಪಾಶಗಳೆಲ್ಲವೂ ಬರೀ ಬರೀ ಚಿಕ್ಕ ಜಳದಂತೆ ನಾಶವಾಯಿತು. ಬೊಂಬೆಯಾಟಕ್ಕೆ ಸಿಲುಕಿ ಕುರುಡರೆಲ್ಲರೂ ಅಂಗಡಿ ಬೀದಿಯಲ್ಲಿ ಸೇರಿ ನೆರೆದವರು ನಗುವಂತೆ ನಗುವರ ನನ್ನನ್ನು ನೋಡಿ ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ಬೆಳೆದು ಮಣ್ಣು ಮೂಡಿದ ವಿಷಾನಂದ ಪ್ರೇಮ ಭರಿತನಾಗಿದ್ದ ಚಂದ್ರಮ ಹಿಂದಿನ ದಿವಸ ಮಣ್ಣಿನ ಬೊಂಬೆಯಾದ, ಮಣ್ಣಿನ ಬೊಂಬೆಯಾದ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿರೆ ದುರ್ಗಂಧವಿದು ಹಸಿದೊಗಲ ಚೀಲ ತೊಳೆಯದಿರೆ ದುರ್ಗಂಧವಿದು ಹಸಿದೊಗಲ ಚೀಲ ತಳಮಳಿಸದಿರು ನವರಂಧ್ರಗಳ ತನುವಿದನೋ ತಳಮಳಿಸದಿರು ನವರಂಧ್ರಗಳ ತನುವಿದನೋ ಕಳಮವ ಬಯಸದಿರು ನೆನೆಸಿವ ಪಾದಾಬ್ಜವನ್ನು ಚಂದ್ರಮಾ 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 ಎಚ್ಚರ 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 ಶಿವ ಹಲಾವಹ ದೃಶ್ಯವಾಲಿ ಸುರಗಂಧರ ಸೌಂದರ್ಯ ಮಂದಿರದಲ್ಲಿ ನನಗೋಸ್ಕರ ಶಿವನಾಮವನ್ನು ನುಡಿಯುತ್ತಿರುವುದು ಅವನೇ ಅವನೇ ಆ ಪರಮೇಶ್ವರ ಚಂದ್ರಮ ನೋಡಿ ಚಂದ್ರಮ ನಗು ನಗು ಚಂದ್ರಮ ಹಾಗಲಾದರೂ ನಿನಗೆ ದಯ ಬಾರದೆ ಶಂಕರ. ಹೇಗೂ ಈ ಸೋದನೆ ಹೇತಕೋ ನಾ ಕಾಣೆನೆ
ದೇವಾ ದೇವಾ ಮಹಾದೇವಾ ಬಿಡಲಾರೆ ನಿನ್ನ ಪಾದವ ಬಿಡಲಾರೆ ನಿನ್ನ ಪಾದವ ದಕ್ಷಿಣ ಶಾಪ ದಯಿಸುತ್ತಿದೆ ನೋವಿನ ಹುರಿಯಲ್ಲಿ ಬೇಯುತ್ತಿದೆ ದಕ್ಷಿಣ ಶಾಪ ದಯಿಸುತ್ತಿದೆ ನೋವಿನ ಹುರಿಯಲ್ಲಿ ಬೇಯುತ್ತಿದೆ ಬಿಡಲಾರೆ ನಿನ್ನ ಪಾದವ ಬಿಡಲಾರೆ ನಿನ್ನ ಪಾದವ ಏಕೋ ಈ ಸೋದನೆ ಹೇತಕೋ ನಾ ಕಾಣೆನೆ ದೇವಾ ದೇವಾ ಮಹಾದೇವಾ ಬಿಡಲಾರೆ ನಿನ್ನ ಪಾದವ ಬಿಡಲಾರೆ ನಿನ್ನ ಪಾದವ ಆದಿಸುರ ವರ ಸೌಭಾಗ್ಯದ ಆದಿಸುರ ವರ ಸೌಭಾಗ್ಯದ ದಯಿಸಿ ಮೆರೆಯುವೆನು ದೇ ಆದಿಸುರ ವರ ಸೌಭಾಗ್ಯದ ಹರಿಹರದ ಮುಜರು ಮೆರೆಯುತ್ತ ದುರದಿ ಶರವಣ ಮಾತು ಶಕ್ತನಾದೊಡೆ ಹರಿಹರದ ಮುಜರು ಮೆರೆಯುತ್ತ ದುರದಿ ಶರವಣ ಮಾತು ಶಕ್ತನಾದು ಹಿಡಿ ಹಿಡಿದು ಕೊಡಿ ಕೊಡಿಯ ಮಾಡುವೆನು ದೇ ಆದಿಸುರ ವರ ಸೌಭಾಗ್ಯದ ದಯಿಸಿ ಮೆರೆಯುವೆನು ದೇ ಆದಿಸುರ ವರ ಸೌಭಾಗ್ಯದ ಸರವರ ಸೌಭಾಗ್ಯದ ಸರವರ ಸೌಭಾಗ್ಯದ ಹಲವಾರು ದಕ್ಷ ಬ್ರಹ್ಮನ ಸುಜಾದೇವಿಗಿಂದು ಅವಿಶ್ರಾಂತಿಯನ್ನು ಕಲ್ಪಿಸಿದ ದ್ರೋಹಿ ಚಂದ್ರಮ ಧರ್ಮ ವಿಜಯಕ್ಕಾಗಿ ಮೀಸಲಾಗಿರುವ ಪ್ರೇಮ ವಿಲಾಸಗಳನ್ನು ಅಧರ್ಮ ವಿಜಯಕ್ಕಾಗಿ ಮಾರ್ಪಡಿಸಿದೆ ನಿನ್ನ ಮಹತ್ವಾಕಾಂಕ್ಷೆಯನ್ನು ರೋಹಿಣ ಸರಸ ಮಂಟಪದ ಮೇಲೆ ಪ್ರತಿಷ್ಠೆ ಮಾಡಿ ಮತ್ತೆ ಕೈ ಹಿಡಿದ ಪತ್ನಿಯರಿಗೆ ವಂಚಿಸಿದ ವಂಚಕ ಚೆಲುವಾಂತ ಚಂದ್ರಕಿರಣಗಳಿಂದು ಒಂದೊಂದಾಗಿ ಹಾರಾಡುತ್ತಿರುವುದು ದಕ್ಷ ಬ್ರಹ್ಮನ ದೇವಾಜ್ಞೇಟೋಪ ಹೋಗು ಆ ನಿನ್ನ ಸುಂದರವಾದ ಶರೀರವನ್ನು ಸಮಾಧಿಯಲ್ಲಿ ಊತಿಟ್ಟು ನಲಿದಾರಲೆಂದು ಬೇತಾಳಗಳು ಹಿಂಬಾಲಿಸುತ್ತಿದ್ದ ಜಾಲ ಬ್ರಹ್ಮನಲ್ಲಿ ಅದು ಇತರೆ ಬರುತ್ತಿರುವನು ನಿಧಾನಿಸಲೇಕೆ ಜಾಲ ಬ್ರಹ್ಮ ದಕ್ಷ ಬ್ರಹ್ಮನ ಅಂತರಂಗದ ರಾಯಿಬಾರಿಯಾದ ನನಗೆ ಅದೊಂದು ಆಸ್ತ್ರಾಮದಲ್ಲಿ ತಡವಾಯಿತು ತಾಳು ಮಾಡಬೇಡ ತಾಳ ತಳಿಸುತ್ತಿದ್ದ ಶೀತಕಿರಣತನವೆಂದು ಮೊಳಲಾಯಿತು ಹೋಗಿ ತಿನ್ನೇಕೆ ರೋಗಿಣಿಯ ಭಾಗ್ಯ ಭಾಗ್ಯದ ರಕ್ತವೆಂದು ಭೂಗರ್ಭದಲ್ಲಿ ಬೆಂದು ಹೊರಳಾಡುತ್ತಿದೆ ನಲಿದಾಡುತ್ತಿರುವ ಗಂಧರ್ವಪತಿಯಾದ ವಸುಂಧರನ ಗತಿಯೇನು ಅತೀತರಾದ ರಾಕ್ಷೇಮ ಪದ್ಮದೇವಿ ಶೃಂಗಾರದ ಆಗಸದ ನಕ್ಷತ್ರ ಮಂಡಲವು ಆ ಮೋಡಗಳಿಂದ ಬಿಡಿಸಲ್ಪಟ್ಟರ ಕ್ಷೇಮ ಆ ಕ್ಷೇಮ ಮಂದಿರವನ್ನು ನೋಡಲು ನಾವೀಗಲೇ ಹೋಗೋಣ ದಯಿಸಿ ಮೆರೆಯುವೆನು ಸರವರ ಸೌಭಾಗ್ಯದ ಸರವರ